ಕಳೆದ ಆರು ವರ್ಷಗಳಿಂದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳ ಸಹಾಯಕರಿಗೆ ಉಚಿತ ಆಹಾರ ಪೂರೈಸುತ್ತಿರುವ ರೋಟಿ ಚಾರಿಟಿ ಟ್ರಸ್ಟ್ ಕೈಗೊಂಡಿರುವ ಸೇವೆ ಕಾರ್ಯದ ಒಂದು ವಿಶೇಷ ವರದಿ ಒಂದೆಡೆ ಹೆಚ್ಚು ಅಡುಗೆ ಮಾಡಿ ತಾವೂ ತಿನ್ನದೆ ಬೆಳಗ್ಗೆ ಕಸಕ್ಕೆ ಹಾಕಿ ಆಹಾರ ವ್ಯಯ ಮಾಡುವವರು ಇದ್ದಾರೆ ಮತ್ತೊಂದೆಡೆ ಒಂದು ಹೊತ್ತು ಊಟಕ್ಕೂ ಹಣವಿಲ್ಲದೆ ಕಷ್ಟಪಡುವವರು ಇದ್ದಾರೆ ಬಡವರ ಕಷ್ಟ ಅರಿತ ಸರ್ಕಾರ ಆಹಾರ ಭದ್ರತೆ ಕಾಯ್ದೆ ಅಡಿಯಲ್ಲಿ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಅಗ್ಗದ ದರದಲ್ಲಿ ಆಹಾರ ಧಾನ್ಯ ಒದಗಿಸುತ್ತಿದೆ ಕೋವಿಡ್ ಕಾಲದಲ್ಲಿ ಕೇಂದ್ರ ಸರ್ಕಾರ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಅಡಿಯಲ್ಲಿ ಉಚಿತವಾಗಿ 80 ಕೋಟಿಗೂ ಹೆಚ್ಚು ಪಡಿತರದಾರರಿಗೆ ಆಹಾರ ಧಾನ್ಯ ಪೂರೈಸಿದ್ದು ಇಂದಿಗೂ ಅದು ಮುಂದುವರೆದಿದೆ ಆದಾಗ್ಯೂ ನಾನಾ ಕಾರಣದಿಂದ ಹಸಿದು ಮಲಗುವವರು ಇದ್ದಾರೆ ದೂರ ದೂರದ ಊರುಗಳಿಂದ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಬರುವ ರೋಗಿಗಳಿಗೆ ಆಸ್ಪತ್ರೆಯಲ್ಲೇ ಆಹಾರ ಕೊಡಲಾಗುತ್ತದೆ ಆದರೆ ಅವರ ಜೊತೆ ಬರುವ ಸಹಾಯಕರು ವಾರ ತಿಂಗಳುಗಟ್ಟಲೆ ಉಳಿಯಬೇಕಾದ ಸಂದರ್ಭದಲ್ಲಿ ಆಹಾರ ಇಲ್ಲದೆ ಹಸಿದು ಮಲಗುತ್ತಾರೆ ಇದನ್ನು ಮನಗಂಡು ಬೆಂಗಳೂರಿನ ಸೈಯದ್ ಗುಲಾಬ್ ರೋಟಿ ಚಾರಿಟಿ ಟ್ರಸ್ಟ್ ಮೂಲಕ ನಿತ್ಯ 350ರಿಂದ 400 ಜನರಿಗೆ ಉಚಿತವಾಗಿ ಅನ್ನದ ಪೊಟ್ಟಣಗಳನ್ನು ನೀಡುವ ಮೂಲಕ ಅವರ ನೆರವಿಗೆ ನಿಂತಿದ್ದಾರೆ ಬರೋದು ಆ ಜನಪ್ಪ ಜನಪ್ರ ಕಾಸು ಇರಲ್ಲ ಏನೋ ನಮ್ಮ ಕಡೆಯಿಂದ ಒಂದು ಟೈಮ್ ಊಟ ಕೊಡೋಣ ಅಂತ ಒಂದು ತೀರ್ಮಾನ ಮಾಡಿ ಡೈಲಿ ಸಮಾಜ ಸೇವೆ ಕೆಲಸ ಮಾಡ್ತಾ ಇದ್ದೀನಿ ವಿದೇಶದಲ್ಲಿ ನೆಲೆಸಿದ್ದ ಸೈಯದ್ ಗುಲಾಬ್ ಕಳೆದ 6 ವರ್ಷದ ಹಿಂದೆ ಆಸ್ಪತ್ರೆಯಲ್ಲಿ ಜೊತೆ ಬರುವ ಸಹಾಯಕರು ಊಟ ಇಲ್ಲದೆ ಹಸಿವಿನಿಂದ ಇರುವುದನ್ನು ನೋಡಿ ಮನನೊಂದು ತಮ್ಮ ಸ್ನೇಹಿತರ ಸಹಾಯದಿಂದ ಈ ಕಾರ್ಯದಲ್ಲಿ ನಿರತರಾಗಿದ್ದಾರೆ ನಮ್ಮದು ಒಂದು ತಿಲಕ್ ನಗರನಲ್ಲಿ ಒಂದು ಚಿಕ್ಕದು ಕಿಚನ್ ಇದೆ ನಮ್ಮದು ಒಂದು ಕುಕ್ಕು 6 ಗಂಟೆಗೆ ಬೆಳಗ್ಗೆ ಎದ್ದೋಲ್ದಿ ಎಲ್ಲ ಪ್ರಿಪೇರ್ ಮಾಡಿ ಒಂದು 12 ಗಂಟೆ ತನಕ ಎಲ್ಲ ಪ್ಯಾಕ್ ಆಗಿ ರೆಡಿ ಆಗುತ್ತೆ ಇಲ್ಲಿ ನಾವು ಬಂದ್ರೆ 11:30 ಅಪ್ಪ ಜನ 12 ಗಂಟೆಯಿಂದ ಕೈಕೊಂಡು ಇರ್ತಾರೆ ಒಂದು ಊಟಕ್ಕೋಸ್ಕರ ಯಾಕಂದ್ರೆ ಎಷ್ಟು ಕಷ್ಟ ಇದೆ ಅಂದ್ರೆ ಅಪ್ಪ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ 6 ವರ್ಷಗಳ ಹಿಂದೆ ಈ ಕಾರ್ಯ ಆರಂಭಿಸಿದಾಗ ವಾರದಲ್ಲಿ ಒಂದು ದಿನ ಅಂದರೆ ಪ್ರತಿ ಭಾನುವಾರ ಒಂದು ಹೊತ್ತು ಆಹಾರವನ್ನು ನೀಡುವ ಕಾರ್ಯ ಮಾಡುತ್ತಿದ್ದರು ರೋಗಿಗಳೊಂದಿಗೆ ಬರುವ ಸಹಾಯಕರು ಸೈಯದ್ ಅವರ ಕಾರ್ಯ ಮೆಚ್ಚಿ ಕೃತಜ್ಞತೆ ಸಲ್ಲಿಸಿದ್ದಾರೆ ಅಲ್ಲದೆ ಅನ್ನದಾನಕ್ಕೆ ಸಾಮಾಜಿಕ ಕಳಕಳಿ ಇರುವ ಇತರ ನಾಗರಿಕರು ಈ ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ ನಂತರ ರೋಟಿ ಚಾರಿಟಿ ಟ್ರಸ್ಟ್ ಮೂಲಕ ನಿತ್ಯ ಒಂದು ಹೊತ್ತಿನ ಊಟ ಪೂರೈಸುವ ಕಾರ್ಯ ಸೈಯದ್ ಅವರು ಅವ್ಯಾಹತವಾಗಿ ಮಾಡುತ್ತಿದ್ದಾರೆ ಅಪ್ಪ ಜನ ಹೋಗ ಟೈಮ್ನಲ್ಲಿ ಇಲ್ಲಿ ನನಗೆ ಶುಭಾಶಯಗಳು ಹೇಳಿ ನಾವು ಒಂದು 3 ತಿಂಗಳು 4 ತಿಂಗಳು ನಿಮ್ಮ ಕೈಯಿಂದ ಊಟ ತಗೊಂಡು ತಿಂದ್ರಿ ಅಂತ ಹೇಳ್ತಾರೆ ನಾನು ಎಲ್ಲರಿಗೂ ಅದೇ ಹೇಳ್ತೀನಿ ನಾನು ಕೊಡ್ತಾ ಇಲ್ಲ ಊಟ ದೇವರು ನನ್ನ ಕೈಯಿಂದ ಈ ತರ ಕೆಲಸ ಮಾಡ್ತಾ ಇದ್ದಾನೆ ಅದಕ್ಕೆ ನಾನು ದೇವರಿಗೇನೋ ಅಭಿನಂದನೆ ಸಲ್ಲಿಸಿ ಕೋವಿಡ್ ಸಾಂಕ್ರಾಮಿಕದ ಸಂದರ್ಭದಲ್ಲಿ ಮುಂಜಾನೆ ಉಪಹಾರ ಹಾಗೂ ಮಧ್ಯಾಹ್ನದ ಊಟವನ್ನು ಸೈಯದ್ ನೀಡುತ್ತಿದ್ದರು ಇವರ ಈ ಅನ್ನದಾನದ ಕಾರ್ಯಕ್ಕೆ ಪ್ರಶಂಸೆಗಳ ಜೊತೆಗೆ ಪ್ರಶಸ್ತಿಯೂ ಸಂದಿದೆ ಬಿಬಿಎಂಪಿ ನೀಡುವ ಕೆಂಪೇಗೌಡ ಪ್ರಶಸ್ತಿ ಹಲವು ಸಂಘ ಸಂಸ್ಥೆಗಳ ಪ್ರಶಸ್ತಿ ಇವರಿಗೆ ಲಭಿಸಿದೆ ಪ್ರತಿನಿತ್ಯ ಬೆಳಗ್ಗೆಯಿಂದಲೇ ತರಕಾರಿ ಶುಚಿ ಮಾಡಿ ಬೇಳೆ ಕಾಳುಗಳನ್ನು ಹಾಕಿ ರುಚಿಯಾಗಿ 300-400 ಜನರಿಗೆ ಆಹಾರ ತಯಾರಿಸಿ ಅವುಗಳನ್ನು ಪೊಟ್ಟಣ ಮಾಡಿ ಮಧ್ಯಾಹ್ನದ ಹೊತ್ತಿಗೆ ವಾಹನದಲ್ಲಿ ತಂದು ನಿಮ್ಹಾನ್ಸ್ ಆವರಣದಲ್ಲಿರುವ 4 ಆಸ್ಪತ್ರೆಗಳ ಬಳಿ ವಿತರಿಸುತ್ತಾರೆ ಅಂಗರಾಸ್ ನೋ ರಿಲಿಜನ್ ಅಂದ್ರೆ ಊಟಕ್ಕೆ ಜಾತಿ ಧರ್ಮ ಯಾವುದು ಇಲ್ಲ ಊಟಕ್ಕೆ ಎಲ್ಲರಿಗೆ ಹಸು ಅಂದ್ರೆ ಎಲ್ಲರಿಗೆ ಹಸು ಆಗುತ್ತೆ ಯಾಕಂದ್ರೆ ಸುಮಾರು ಮದುವೆನಲ್ಲಿ ಬೇರೆ ಬೇರೆ ಒಂದು ಫಂಕ್ಷನ್ ನಲ್ಲಿ ಪಾರ್ಟಿನಲ್ಲಿ ಸುಮಾರು ಜನ ಊಟ ವೇಸ್ಟ್ ಮಾಡ್ತಾರೆ ಎಲ್ಲರಿಗೆ ಮನವಿ ಮಾಡ್ತೀನಿ ನಿಮಗೆ ಎಷ್ಟು ಬೇಕು ಅಷ್ಟೇ ಊಟ ನೀವು ಕೈಯಿಂದ ತಗೊಳ್ಳಿ ಅಷ್ಟು ಊಟ ಮಾಡಿ ದಯವಿಟ್ಟು ವೇಸ್ಟ್ ಮಾಡಬೇಡಿ ರೋಟಿ ಚಾರಿಟಿ ಟ್ರಸ್ಟ್ ತರುವ ಊಟಕ್ಕಾಗಿ ರೋಗಿಗಳ ಹಲವು ಸಹಾಯಕರು ಸರತಿ ಸಾಲಿನಲ್ಲಿ ನಿಂತು ಕಾಯುತ್ತಾರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಿಂದ ಬಂದು ತಮ್ಮ ಪುತ್ರನಿಗೆ 1 ತಿಂಗಳಿನಿಂದ ಚಿಕಿತ್ಸೆ ಕೊಡಿಸುತ್ತಿರುವ ಚಂದ್ರಣ್ಣ ರೋಟಿ ಚಾರಿಟಿ ಟ್ರಸ್ಟ್ ಕಾರ್ಯದಿಂದ ಬಡವರಿಗೆ ಅನುಕೂಲ ಆಗುತ್ತಿದೆ ಎನ್ನುತ್ತಾರೆ ಅಣ್ಣರಿಂದ ದಿನ ಮಧ್ಯಾಹ್ನ ಊಟ ಸಿಗುತ್ತೆ ನಮಗೆ ಒಳ್ಳೆ ಅನುಕೂಲ
ಮತ್ತೋರ್ವ ಮಹಿಳೆ ಉಚಿತವಾಗಿ ಆಹಾರ ಪೂರೈಸುವ ಸಂಸ್ಥೆಗೆ ಧನ್ಯವಾದ ಅರ್ಪಿಸಿದರು. ನಾನೇ ಇಲ್ಲ, ನಂತರ ಸುಮಾರು ಜನ ಬಂದು ಈ ತರ ಸಮಾಜಸೇವೆ ಕೆಲಸ ಮಾಡಬೇಕು ಅಂತ ನಾನು ಎಲ್ಲರಿಗೆ. ಹಸಿದವರಿಗೆ ಅನ್ನ ನೀಡುವ ಸೈಯದ್ ಗುಲಾಬ್ ಕಾರ್ಯ ಹೀಗೆ ಮುಂದುವರಿಯಲಿ ಅಲ್ಲವೇ?